ತಿನ್ಬೇಕಷ್ಟೇ, ತಿಂತೀರಾ? ನಿಜವಾಗ್ಲೂ ನಾನು ಇವತ್ತು ತಿಂದಿಲ್ಲ. ಇದು ಎರಡು ಗಿಫ್ಟ್ಗೋಸ್ಕರ. ಸರಿ, ಫ್ರಿಜ್ಜಲ್ಲಿ ಜಾಗ ಸಾಲ್ತಾ ಇಲ್ಲ, ಅಂಗಡಿ ಐಟಮ್ ಇಡಬೇಕು, ಮನೆ ಐಟಮ್ ಇಡಬೇಕು ಅಂದರು. ಓಕೆ ಫ್ಯಾಮ್ಸ್, ನಿಮ್ಗೆಲ್ಲ ಒಂದು ಗೇಮ್ ಕೊಡ್ತೀನಿ. ಏನು ಗೊತ್ತಾ? ಚೆನ್ನಾಗಿದೆಲ್ಲ. ಗುಡ್ ಮಾರ್ನಿಂಗ್ ಫ್ಯಾಮ್, ಹಾಯ್, ಸೊ ವೆಲ್ಕಮ್ ಬ್ಯಾಕ್ ಟು ಮೈ ನ್ಯೂ ವ್ಲಾಗ್ ಗೈಸ್. ಸೊ ಇವತ್ತಿನ ವ್ಲಾಗು ಶುರು ಮಾಡ್ತಿರೋದು 1 ಗಂಟೆಗೆ. ನಾನು ವ್ಲಾಗ್ ಎಡಿಟ್ ಮಾಡಿದೆ, ಈಗ ಅಪ್ಲೋಡ್ಗೆ ಹಾಕಬೇಕು. ಆ್ಯಂಡ್ ಅವರು ಈರುಳ್ಳಿ ಕಟ್ ಮಾಡ್ತವ್ರೆ ಸರ್. ಆ್ಯಂಡ್ ನಮ್ಮ ಇವತ್ತು ಫಸ್ಟ್ ಟೈಮ್ ನನ್ನ ಡಯಟ್ನ ಸೀರಿಯಸ್ ಆಗಿ ತೊಗೊಂಡು ಅಡುಗೆ ಮಾಡ್ತವ್ರೆ. ನಮ್ಮ ಅಮ್ಮಂಗೆ ಈ ಫ್ರೂಟ್ ಕಂಡ್ರೆ ಭಯ. ತಿನ್ನೋದಿದು. ನಮ್ಮ ಅಮ್ಮ ಈ ಫ್ರೂಟ್ ತಿನ್ನೋದೇ ಇಲ್ಲ ಅಂತಾರಪ್ಪ. ಈ ಫ್ರೂಟ್ ಹೆಸರು ಡ್ರ್ಯಾಗನ್ ಫ್ರೂಟ್. ಡ್ರ್ಯಾಗನ್ ಇದ್ದಂಗಿದೆ. ಮಾಮ್, ಈ ಫ್ರೂಟ್ ತಿಂದರೆ ನಿಮ್ಗೊಂದು ಗಿಫ್ಟ್ ಕೊಡಿಸ್ತೀನಿ. ಈ ಫ್ರೂಟ್ ತಿಂದರೆ ಬೇಡವಾ? ಪಕ್ಕ ಗಿಫ್ಟ್ ಬೇಡ, ಎಕ್ಸ್ಪೆನ್ಸಿವ್ ಗಿಫ್ಟು. ತಿನ್ಬೇಕು, ಫುಲ್ ತಿನ್ಬೇಕು, ಫುಲ್ ತಿನ್ಬೇಕು. ತಿನ್ಬೇಕಷ್ಟೇ, ತಿಂತೀರಾ? ಅಲ್ಲ, ಸಿಪ್ಪೆ ಇದೆ ತಿನ್ಬೇಕದು, ಹಂಗೆ. ಆಯ್ತು, ಕಟ್ ಮಾಡ್ಕೊಡ್ತೀನಿ, ತಿಂತೀರಾ? ಹಾಂ, ಫುಲ್ ತಿನ್ಬೇಕು. ಏನೋ ಕೊಡಿಸ್ತೀನಿ, ಫುಲ್ ತಿನ್ಬೇಕು. ತಿಂತೀರಾ? ನೋಡೋಣ, ಇದೇ ಮಾತು. ಗಿಫ್ಟ್ ಕೊಡಿಸ್ತೀನಿ, ನಾನು ಎಲ್ಲೂ ಓಡೋಕ್ ಬಿಡಲ್ಲ. ನೋಡಿಲ್ಲ, ಅದೇ ರೂಮಲ್ಲಿ ಇರ್ತೀನಿ ನಾನು. ದಿನ ನೈಟ್ ಅದೇ ರೂಮಲ್ಲಿ ಇರ್ತೀನಿ ನಾನು. ಹಿಂಗ್ ನಂಬಿಕೆ ದ್ರೋಹಿಗೆ ಅನ್ಕೊಂಡ್ಬಿಟ್ಟಿದ್ದಾರೆ ಗೈಸ್ ನನ್ನ ಅಮ್ಮ. ಲಾಸ್ಟ್ ಚಾನ್ಸ್ ಕೊಡ್ತೀನಿ, ಬೇಕಾ ಬೇಡವಾ? ಬೇಕಾ ಬೇಡವಾ? ಚಾಲೆಂಜ್ ಎಕ್ಸೆಪ್ಟೆಡಾ ಇಲ್ವಾ? ಎಕ್ಸೆಪ್ಟೆಡಾ ಗೈಸ್? ಇವಾಗ ನೋಡಿ, ಕಟ್ ಮಾಡ್ತಾನ. ಟುಮ್ ಇದನ್ನ ಕಟ್ ಮಾಡು. ಕಟ್ ಮಾಡಕ್ ಬರಲ್ಲ, ನಾನೇ ಕಟ್ ಮಾಡ್ತೀನಿ ಇವಾಗ. ಗೈಸ್, ನಮಗೂ ಗೊತ್ತಿಲ್ಲ ಹೆಂಗೆ ಕಟ್ ಮಾಡೋದು ಅಂತ. ಲೈಫಲ್ಲಿ ಫಸ್ಟ್ ಟೈಮ್ ಕಟ್ ಮಾಡ್ತಿರೋದು. ಒಳಗಡೆ ತಿನ್ಬೇಕಷ್ಟೇ. ಸ್ಪೂನ್ ಅಲ್ಲ ಕಣೋ ಮರಿ. ಓಕೆ ಗೈಸ್, ಇವಾಗ ಇದನ್ನ ಹಾಕೋಣ ಇದಕ್ಕೆ. ನಮ್ಮ ಅಯ್ಯೋ ಯಾರಪ್ಪ ಇದು? ಇಷ್ಟೆಲ್ಲ ತಿನ್ನಕ್ಕಾಗಲ್ಲ ಅಂತಿದ್ದಾರೆ. ಅಟ್ಲೀಸ್ಟ್ ಅವರು ನಾನು ಹೇಳ್ದಂಗೆ 8-10 ಪೀಸ್ ತಿಂದರೆ ಸಾಕು. 8-10 ಪೀಸ್ ತಿಂದರೆ ಗಿಫ್ಟ್. ಬೇಗ 8-10 ಪೀಸು. ಗೋ ತಿನ್ನೋದು. ಹಂಗೆಲ್ಲ ಚಿಕ್ಕ ಚಿಕ್ಕದಲ್ಲ, ಇದೆಲ್ಲ ಕೌಂಟ್ ಇಲ್ಲಮ್ಮ. ದೊಡ್ಡ ತಿನ್ಬೇಕಷ್ಟೇ, ಎತ್ಕೊಂಡು ತಿನ್ಬೇಕು. ಗೋ ಗೋ ಗೋ. ನಮ್ಮ ತಿಂದಿಲ್ಲ ಲೈಫಲ್ಲಿ. 8 ಪೀಸ್ ಹೋಗ್ಲಿ, 8 ಪೀಸ್ 10 ಬೇಡ, 8. ಒಂದು ಚೆನ್ನಾಗಿದೆ, ಬರೀ ಡವ್. ಅದೀಗ ನೋಡಿ ತಿಂತಾರೆ 8 ಪೀಸ್, ಹೆಂಗ್ ತಿಂತಾರೆ ನೋಡಿ. ನಿಜವಾಗ್ಲೂ ನಾನು ಇವತ್ತು ತಿಂದಿಲ್ಲ. ಇದು ಎರಡು ಗಿಫ್ಟ್ಗೋಸ್ಕರ. ದೊಡ್ಡ ಪೀಸ್. ಚಿಕ್ಕದೆಲ್ಲ ಇಲ್ಲ, ಇರೋ. ಏನಿದು? ಡ್ರ್ಯಾಗನ್ ಫ್ರೂಟ್. ಇನ್ನು 5 ಇದೆ. ಇನ್ನು 5 ಪೀಸ್ ತಿನ್ಬೇಕು ಗೈಸ್ ಅವರು. 3 ಆಯ್ತು, ಇನ್ನು 5 ಇದೆ. 3 ಆಯ್ತು, 5 ಇದೆ. ಚಿಕ್ಕ ಪೀಸ್ ಎತ್ತಂಗಿಲ್ಲ. ಚೆನ್ನಾಗೈತೆ. ನಾನೊಂದು ತಿಂತೀನಿ. ಇನ್ನು 3 ಪೀಸ್ ತಿನ್ಬೇಕು. ನನಕ್ಕೆ 3 ಪೀಸ್ 5 ಇದ್ದಿದ್ದು. ಹಾಗಾದ್ರೆ ಗಿಫ್ಟೇ ಕೊಡೋಲ್ಲ, ಎಲ್ಲ ತಿನ್ಸ್ಬಿಟ್ಟು ಆಮೇಲೆ ನಾನು. ಈಗಲೂ ಮಕ್ಕ ಹಂಗೆ ಮಾಡ್ತಾರೆ ನೋಡಿ ಗೈಸ್ ನಮ್ಮ. ಇಲ್ಲ, ಇಲ್ಲಿ ಇನ್ನೊಂದಿದೆ ದೊಡ್ಡದು. ಇದು ನಾನು ಹೇಳಿದ್ದು ಇದು ದೊಡ್ಡದು. ಅದು ಯಾವ ಗಿಫ್ಟು ಇಲ್ಲ. ನಡೀರಿ ಸೈಡ್ಗೆ. ಕಾಯಿಲ್ ತಿಂತ ನೋಡಿ. ತಿನ್ನೋ, ಒಂದು ತಿನ್ನು ಗೈಸ್. ಇವಂಗೂ ಇಷ್ಟ ಇಲ್ಲ ಇದು. ನಿಂಗೆ ಇಷ್ಟ ರಾಹುಲ್? ತಿನ್ನು. ನಮ್ಗೇನಿಲ್ಲ. ಪಪ್ಪ, ನೀವು ತಿಂತೀರಾ ಇದು? ನಪ್ಪ ತಿಂತಾರ, ನೋಡೋಣ. ಚೆನ್ನಾಗಿದ್ಯಾ? ನಾ ಅಪ್ಪಂಗೇನಿಲ್ಲ. ನಮ್ಮನೆ ಸುಮ್ಮನೆ ಡವ್ ಮಾಡೋದು ಗಿಫ್ಟ್ಗೋಸ್ಕರ. ಇನ್ನೊಂದು ತಿನ್ಬಿಡಿ ಹೋಗಿ.
ಇನ್ನು ಅಮ್ಮ ಲೀಚಿ ತಿನ್ನಲ್ಲ, ಈ ಫ್ರೂಟ್ಸ್ ತಿನ್ನಲ್ಲ, ಬರೀ ಸೇಪೆಕಾಯಿ ಇಷ್ಟ ಅಂತೆ. ಸೊ ಈಗ ನಾನು ಇದನ್ನು ತಿನ್ನಬೇಕು. ಲೆಟ್ಸ್ ಈಟ್ ಗೈಸ್. ಸೊ ಮೊನ್ನೆಲ್ಲ ಆಚೆ ಹೋಗಿದ್ವಿ, ಅಲ್ಲಿ ಒಂದು ಇದನ್ನು ತೊಗೊಂಡಿದ್ದೆ ಐಟಮ್ಮು, ಅನ್ಬಾಕ್ಸ್ ಮಾಡೋಣ ಈಗ. ಇಟ್ಕೊಳ್ಳಿಪ್ಪ, ನಮ್ಮ ಅಪ್ಪ ಕಡೆ ಅನ್ಬಾಕ್ಸ್ ಮಾಡ್ಸೋಣ. ಮಾಡಿಪ್ಪ ನೀವೇ. ಅಯ್ಯೋ ಕರೆಂಟ್ ಹೋಗ್ಬಿಡ್ತು. ಹೌದು, ಎಲ್ಲಿದ್ನೋ ಎಲ್ಲಿಗೋ ಬಂದ್ಬಿಟ್ಟು ಕವರ್ ನೋಡಿದ ತಕ್ಷಣ. ಈ ಬಾಕ್ಸಲ್ಲಿ ಇರುತ್ತೆ ಅನ್ಸುತ್ತೆ ಇದು. ಈ ಬಾಕ್ಸಲ್ಲಿ ಇರುತ್ತೆ ಸ್ಕ್ರೂ. ಸೊ ಇದು ಅದ್ರ ಮೇಲೆ ಹಿಂಗೆ ಬರುತ್ತೆ ಕ್ಯಾಪು. ಈ ಕ್ಯಾಪು ಹಿಂಗೆ ಅದ್ರ ಮೇಲೆ ಬರುತ್ತೆ, 4 ಕಾಲು ಬರುತ್ತೆ. ಇದೊಂದು ಟೇಬಲ್ಲು 700 ರೂಪಾಯಿನೂ ಅಷ್ಟೇ ಅನಿಸ್ತು, ಕಮ್ಮಿ ಅನ್ನಿಸ್ತು. ನಾನು ತೊಗೊಂಬಿಟ್ಟೆ. ಬಟ್ ಇನ್ನೂ ಚೆನ್ನಾಗಿರೋ ಟೇಬಲ್ಸ್ ಇದೆ, ತೊಗೋಬೇಕು ನಾನು. ಇದ್ರ ಮೇಲೆ ಒಳ್ಳೆ ಪಾಟ್ ಇಟ್ಟರೆ ಚೆನ್ನಾಗಿರುತ್ತೆ. ಆ ಪಾಟ್ ಇಟ್ಟರೆ ಚೆನ್ನಾಗಿರುತ್ತಲ್ಲ ಪಾಪ. ಆ ಪಾಟ್ ನಮ್ಮ ಅಮ್ಮ ಇಲ್ಲಿ ಊಟ ಇಟ್ಕೊಂಡು ಕೂತಿದ್ದಾರೆ. ಚಪಾತಿ ತಿನ್ಬೇಕು, ನಾನು ರೈಸ್ ತಿನ್ನಬಾರ್ದು. ರೈಸ್ 3 ಲೆಗ್ ಆಗಿದೆ, 1 ಲೆಗ್. ನಮ್ಮ ಟ್ರೈನರ್ ನನಗೆ ಚಪಾತಿ ತಿನ್ಬೇಕು ಅಂತ ಹೇಳಿದ್ರೆ, ಚಪಾತಿ ಈಗ ನಾನು ಮಾಡಲ್ಲ, ರೈಸ್ ತಿನ್ನು ಅಂತ. ಅದ್ರಲ್ಲಿ ನಿಂಗೆ ಡಯಟ್ಗೆ ನಾನು ಎಲ್ಲ ಹೆಲ್ಪ್ ಮಾಡ್ತೀನಿ ಅಂತ ಬೇರೆ ಪ್ರಾಮಿಸ್ ಮಾಡೋದು. ನಾನು ರೈಸ್ ತಿನ್ನಬಾರ್ದು, ಚಪಾತಿ ಮಾಡ್ಕೋಬೇಕು. ಗೈಸ್ ಇದು ಬೋರ್ಡು. ಈಗ ಪಾಟ್ನ ಇದ್ರ ಮೇಲೆ ಇಡ್ತೀನಿ. ಓಕೆ ಫ್ಯಾಮ್, ಸೊ ಐ ಆಮ್ ಗ್ರೇಟ್ಫುಲ್ ಫಾರ್ ಮೈ ಮಾಮ್. ಪಾಪ ನನಗೋಸ್ಕರ ಚಪಾತಿ ಮಾಡಿಕೊಟ್ಟಿದ್ದಾರೆ. ಅಷ್ಟು ನಾನು ವ್ಲಾಗ್ ಎಡಿಟ್ ಮಾಡಿ ಅಪ್ಲೋಡ್ಗೆ ಹಾಕಿದ್ದೀನಿ. ಇವಾಗ ತಿನ್ನೋಣ. ನಮ್ಮ ಟ್ರೈನರ್ ನಂಗೆ ಹೇಳಿದ್ರೆ ಬರೀ 2 ಚಪಾತಿ, ಬಟ್ ನಾನು ಹೊಟ್ಟೆ ತುಂಬ ಸೋತಿದ್ದೆ, 3 ತಿಂದ್ಬಿಡ್ತೀನಿ. ಓಕೆ ಫ್ಯಾಮ್, ಸೊ ಮಳೆ ಬರ್ತಿತ್ತು, ಎಡಿಟಿಂಗ್ ಮಾಡಿ ವ್ಲಾಗ್ ಅಪ್ಲೋಡ್ ಮಾಡಿ ನಾವೀಗ ರೆಡಿಯಾಗಿ ಹೋಗ್ತಿರೋದು ಮಾಲ್ಗೆ. ಸಾಕಾಗ್ಬಿಟ್ಟಿರುತ್ತೆ ಜನರು ಕೇಳಿ ಮಾಲ್ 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 ಅಂತ. ಸೊ ಏನಕ್ಕೆ ಹೋಗ್ತಿದ್ದೀವಿ ಅಂದರೆ, ನಮ್ಮಮ್ಮ ಇವತ್ತು ಬಾಯ್ ಬಿಟ್ಟು ಫ್ರಿಜ್ಜು ಅಂದರು. ಸರಿ, ಫ್ರಿಜ್ಜಲ್ಲಿ ಜಾಗ ಸಾಲ್ತಾ ಇಲ್ಲ, ಅಂಗಡಿ ಐಟಮ್ ಇಡಬೇಕು, ಮನೆ ಐಟಮ್ ಇಡಬೇಕು ಅಂದರು. ಸರಿ, ಹೊತ್ತೋಗಿ ನೋಡ್ಕೊಂಡೇ ಬಂದ್ಬಿಡೋಣ, ಅದು ಎಷ್ಟು ಬೀಳುತ್ತೆ ಏನು ಕತೆ ಅಂತ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಲೆಟ್ಸ್ ಗೋ. ಸೊ ಮಾಲ್ ರೀಚ್ ಆಗಿದ್ದೀವಿ. ಈಗ ಮೇಲೆ ಹೋಗ್ತಾ ಇದ್ದೀವಿ. ನನಗೆ ವರ್ಕೌಟ್ ಮಾಡಿದ್ದು ನೋವಿದೆ, ಕಾಲೆಲ್ಲ ನೆನ್ನೆ ಹೆವಿ ವರ್ಕೌಟ್ ಮಾಡಿಸ್ಕೊಟ್ರು. ನೀವು ನೋಡಿದ್ದೀರ ವ್ಲಾಗಲ್ಲಿ. ನಾನು ನೆನ್ನೆ ಕಷ್ಟಪಟ್ಟು ವಿಡಿಯೋ ಮಾಡಿದ್ದೀನಿ ವರ್ಕೌಟ್ ಮಾಡಬೇಕಾದ್ರೆ ಎಲ್ಲ. ಅವಾಗ ವಿಡಿಯೋ ಮಾಡೋದು ತುಂಬ ಕಷ್ಟ ನಿಜವಾಗ್ಲೂ. ಹೋಗೋದು, ಫೋನ್ ಪ್ಲೇಸ್ ಮಾಡೋದು, ವಿಡಿಯೋ ಮಾಡೋದು, ಫೋನ್ ಪ್ಲೇಸ್ ಮಾಡೋದು, ವಿಡಿಯೋ ಮಾಡೋದು. ಒಂದು ಡೈರೆಕ್ಟಾಗಿ ಒಳಗೆ ನುಗ್ತಾ ಇದ್ದೀವಿ. ಎಲ್ಲೂ ಹೋಗೋದು ಬೇಡ, ಡೈರೆಕ್ಟಾಗಿ ಫ್ರಿಜ್ ನೋಡ್ಕೊಂಡು ಹೋಗ್ಬಿಡೋಣ ಅಂತ. ಬನ್ನಿ ರೀಚ್ ಔಟ್ ಆಗಿದ್ದೀವಿ. ಚೆಕ್ ಮಾಡ್ತಾ ಇದ್ದೀವಿ. ಸೊ ಇದು ಸಖತ್ ದೊಡ್ಡದಿದೆ. ಇದು ನೋಡ್ತಾ ಇದ್ದಾರೆ ನಾವು ಅಪ್ಪ ಅಮ್ಮ. ಬೇಜಾನ್ ಫ್ರಿಜ್ ಇದೆ. ನಂಗೆ ಈ ಕಲರ್ ಇಷ್ಟ ಆಯಿತು, ಬಟ್ ಏನಂತಿದ್ದಾರೆ ನಮ್ಮ ಮನೇಲಿ ಅಂದರೆ ಗಲೀಜಾಗಿಬಿಡುತ್ತೆ ಅಂತಿದ್ದಾರೆ. ಬಟ್ ನನಗೆ ಈ ಕಲರ್ ಇಷ್ಟ ಆಯಿತು. ನಾನು ಸ್ವಂತ ಮನೆ ಮಾಡಿದ್ರೆ ಫಸ್ಟು ಈ ಕಲರ್ ತೊಗೊಂಬರ್ತೀನಿ ಫ್ರಿಜ್, ಆಮೇಲೆ ಈ ಕಲರ್ ತೊಗೊಂಬರ್ತೀನಿ. ಲೈನಾಗಿ ಫ್ರಿಜ್ಗಳು ಜೋಡಿಸ್ತೀನಿ. ಇದು ಚೆನ್ನಾಗಿದೆಲ್ಲ. ನನಗೆ ಫ್ರಿಜ್ ಇಷ್ಟ ಆಯಿತು. ತುಂಬ ಫ್ಯಾನ್ಸಿ ಆಗಿಲ್ಲ, ಬಟ್ ತುಂಬ ದೊಡ್ಡದಾಗಿದೆ. ಸ್ಪೇಸ್ ಎಷ್ಟಿದೆ ಗೊತ್ತಾ ಇದರಲ್ಲಿ? ಅಲ್ಲ ಪಾಪ, ಕೂತ್ಕೊಂಡ್ಬಿಡ್ಬೋದು. ನಾನು ಒಳಗೋಗಿ ಒಳಗೋಗಿ ಕೂತ್ಕೊಂಡ್ಬಿಡ್ಬೋದು ಇದರಲ್ಲಿ. ಅಷ್ಟು ದೊಡ್ಡದಿದೆ. ಇದರಲ್ಲಿ ತುಂಬ ದೊಡ್ಡ ಸ್ಪೇಸ್ ಇದೆ ಲಿಟ್ರಲಿ, ಬಟ್ ಅಷ್ಟು ಫ್ಯಾನ್ಸಿ ಆಗಿಲ್ಲ. ಇದು 2 ಡೋರ್ ಬರೋದು, 1 ಡೋರ್ ಕೊಟ್ಬಿಟ್ಟಿದ್ದಾರೆ ಅಂತ ನನ್ನ ಪ್ರಕಾರ ಅಲ್ವಾ. ಎಷ್ಟು ಫ್ರಿಜ್ ನೋಡಿದ್ವಿ. ಇವಾಗ ಯಾವುದೋ ಮಾಡ್ಕೊಡೋದು ನುಗ್ಗಿದ್ದೀವಿ. ಶಾಪಿಂಗ್ ಮಾಡ್ತವ್ರು ನಾ ಅಮ್ಮ ಮತ್ತು ಶ್ರೀ. ಓಕೆ ಫ್ಯಾಮ್, ಸೊ ಮಾಲಿಂದ ಪಟ ಅಂತ ಹೊರಟು ನಮ್ಮ ಅಮ್ಮ ಮತ್ತು ಶ್ರೀ ಶಾಪಿಂಗ್ ಮಾಡ್ಕೊಂಡೇ ಇದ್ದರು. ಸೊ ನಾನು ಬೇಗ ಕರ್ಕೊಂಡು ಬಂದೆ. ಆಮೇಲೆ ಮನೆಗೆ ಹೋಗಿ ನಮ್ಮ ಅಮ್ಮ ಅಪ್ಪನ ಬಿಟ್ಟು ಇವಾಗ ಶ್ರೀಮನ್ ಹತ್ರ ಬಂದಿದ್ವಿ. ಶ್ರೀ ರೆಡಿ ಆಗಿ ಹೋಗಿದ್ದಾಳೆ. ನಾನು ಮನೆಗೆ ಹೋಗಿ ಔಟ್ಫಿಟ್ ಚೇಂಜ್ ಮಾಡಿಕೊಂಡೆ. ಈಗ ಜಿಮ್ಗೆ ಹೋಗಬೇಕು. 7 ಗಂಟೆ ಹೋಗಬೇಕಿತ್ತು, 9 ಗಂಟೆಗೆ ಹೋಗ್ತಾ ಇದ್ದೀವಿ. ಬಟ್ ಎನಿವೇ ಹೋಗ್ತಾ ಇದ್ದೀವಿ. ದಟ್ ಈಸ್ ಮೇನ್ ಇಂಪಾರ್ಟೆಂಟ್ ಥಿಂಗ್. ಸೊ ಈಗ ಮನೇಲಿ ಏನೇನೋ ನಮ್ಮ ಅಮ್ಮ ಶಾಪಿಂಗ್ ಮಾಡಿದ್ದಾರೆ, ಹೋಗ್ಬಿಟ್ಟು ತೋರಿಸ್ತೀನಿ ನಿಮಗೆ. ಸರ್ ಸ್ವಲ್ಪ ಹೊತ್ತು ಆದಮೇಲೆ ಶ್ರೀ ಬಂದ ತಕ್ಷಣ ಹೊರಟ್ಬಿಡೋದೆ. ಹೊಟ್ಟೆ ಹಸುವಾಗಿತ್ತು, ಹೊಟ್ಟೆನೂ ತಿಂದಿರೋ ಹೋಗ್ತಾ ಇದ್ದೀನಿ. ಬಿಕಾಸ್ ಮನೆಗೆ ಹೋಗಿ ಡಯಟು ಫಾಲೋ ಮಾಡಬೇಕು. ಅದೇ ಗೈಸ್, ಸೊ ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಅಂತ ಹೇಳಿದೆ ಬಾಡಿದು. ಸೊ ನಂದು ಹೆಂಗಿತ್ತು ಅಂದರೆ, ನಾನು ಬಾಡಿ ಮಾಡಬೇಕು ಅಂತ ತುಂಬ ಚಿಕ್ಕ ವಯಸ್ಸಿಂದನೂ ಟ್ರೈ ಮಾಡ್ತಿದ್ದೆ. ಆ್ಯಂಡ್ ಜಿಮ್ಗೆಲ್ಲ ಹೋದೆ, ರಾಂಗ್ ವರ್ಕೌಟ್ಸ್ ಮಾಡಿದೆ. 10th ಸ್ಟ್ಯಾಂಡಿಂದ ಜಿಮ್ ಸೇರಿಕೊಂಡೆ, ರಾಂಗ್ ವರ್ಕೌಟ್ಸ್ ಮಾಡಿದೆ. ಅಂದರೆ ಏನೇನೋ ಹೆಂಗೆಂಗೋ ಎತ್ತೋದು, ಯಾವ ಪೊಸಿಷನ್ಸ್ ಗೊತ್ತಿಲ್ಲದೆ ಹೆಂಗೆಂಗೋ ಎತ್ಬಿಡೋದು ವರ್ಕೌಟ್ಸು, ವೆಯ್ಟ್ಸ್ ಎಲ್ಲ ಆ ಥರ ಮಾಡಿ ಫಸ್ಟ್ ಒಂದು ಸರ್ಜರಿ ಆಯಿತು, ಹರ್ನಿಯದು. ಅದು ಬಂದು ಆಗಿದ್ದು 2020 ಅನ್ಸುತ್ತೆ.
ಅದಾದಮೇಲೆ 2021 ಆಗಿದ್ದು 2021 2021 22 23 ಈ 3 ವರ್ಷ ನಂದು ವರ್ಕೌಟ್ ಮಾಡೋಕ್ಕೆ ಆಗಿಲ್ಲ. ಒಂದು ಸರ್ಜರಿ ಆದಮೇಲೆ ಇನ್ನೊಂದು ಸರ್ಜರಿ ಆಯಿತು. ಸೊ ಆ ಥರ ಅದಾದಮೇಲೆ ವೆಯ್ಟ್ ಮಾಡಬೇಕು, ವರ್ಕೌಟ್ ಮಾಡಬಾರ್ದು, ಎತ್ತಬಾರ್ದು, ವೆಯ್ಟ್ಸ್ ಎತ್ತಬಾರ್ದು ಅಂತೆಲ್ಲ ಹೇಳಿ 3 ವರ್ಷ ನಾನು ಕಳೆದ್ಬಿಟ್ಟೆ. ಬಾಡಿ ಮಾಡೋಕ್ಕಾಗಿಲ್ಲ, ಹೆಲ್ತ್ ಕೈ ಕೊಟ್ಟಿಲ್ಲ, ಸಾಥ್ ಕೊಟ್ಟಿಲ್ಲ ಬಾಡಿ ಮಾಡೋಕ್ಕೆ. ಇವಾಗ ಏನೂ ಪ್ರಾಬ್ಲಮ್ ಇಲ್ಲದೆ ಹೋಗ್ತಾ ಇದ್ದೀನಿ ಹೋಪ್ಫುಲಿ. ಅದಕ್ಕೆ ಒಂದು ಪರ್ಸ್ನಲ್ ಟ್ರೈನರ್ ಬೇಕು ಅನ್ನೋದು. ನೀವೇನಾದರೂ ವರ್ಕೌಟ್ ಮಾಡೋಕ್ಕೆ ಶುರು ಮಾಡಿದರೆ, ಚಿಕ್ಕವ್ರು ಯಾರಾದರೂ ಬ್ಲಾಗ್ಸ್ ನೋಡಿದ್ರೆ ಚಿಕ್ಕವರು, ಪ್ಲೀಸ್ ಹೆಂಗಂದ್ರೆ ಹೆಂಗೆ ವೆಯ್ಟ್ಸ್ ಎತ್ತಕ್ಕೆ ಹೋಗ್ಬೇಡಿ. ಇದು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ನಾನು ಹೇಳ್ತಾ ಇರೋದು. ವೆಯ್ಟ್ಸ್ ಎತ್ತಕ್ಕೆ ಹೋಗ್ಬೇಡಿ, ಹೆಂಗಂದ್ರೆ ಹೆಂಗೆ. ಯಾರನ್ನಾದ್ರೂ ದೊಡ್ಡವರಿದ್ದರೆ, ಯಾರು ವರ್ಕೌಟ್ ಮಾಡ್ತಿರೋರಿದ್ದರೆ ಕೇಳಿ, ಗೈಡೆನ್ಸ್ ತೊಗೊಂಡು ವೆಯ್ಟ್ಸ್ ಲಿಫ್ಟ್ ಮಾಡಿ. ಸುಮ್ಮನೆ ನಾವು ನಮ್ಗೆ ಏನು ಜೋಶಲ್ಲಿ ಎತ್ತುತ್ತೀವಿ, ಆಮೇಲೆ ನಮಗೆ ಗೊತ್ತಿಲ್ಲದೆ ಇರೋ ಪ್ರಾಬ್ಲಮ್ಸ್ ಎಲ್ಲ ಶುರು ಆಗುತ್ತೆ. ಸೊ ದಿಸ್ ಒನ್ ಸಜೆಷನ್. ಅದೇ ಈಗ ವರ್ಕೌಟ್ಸ್ ಮಾಡ್ತಾ ಇದ್ದೀನಿ, ನಮ್ಮ ಪರ್ಸ್ನಲ್ ಟ್ರೈನರ್ ತೊಗೊಂಡಿದ್ದೀನಿ. ಸೊ ಹೋಪ್ಫುಲಿ ನನ್ನ ಬಾಡಿ ಟ್ರಾನ್ಸ್ಫಾರ್ಮ್ ಆಗುತ್ತೆ ಆದಷ್ಟು ಬೇಗ. ಓಕೆ ಫ್ಯಾಮ್, ಸೊ ನಿಮಗೆಲ್ಲ ಒಂದು ಗೇಮ್ ಕೊಡ್ತೀನಿ. ಏನು ಗೊತ್ತಾ, ಇಲ್ಲೊಂದು ಪಿಕ್ಚರ್ ಬರುತ್ತೆ ನೋಡಿ, ಈ ಕಡೆ ಎಲ್ಲೊಂದು ಕಡೆ ಪಿಕ್ಚರ್ ಬರುತ್ತೆ. ಈ ಪಿಕ್ಚರಲ್ಲಿ ಫಿಶ್ ಇದೆ ಆಯಿತಾ, ಅದೆಲ್ಲಿದೆ ಅಂತ ಹುಡುಕಿ ಮಾರ್ಕ್ ಹಾಕಿ ಇನ್ಸ್ಟಾಗ್ರಾಮಲ್ಲಿ ಕಳಿಸಿ, ನೋಡೋಣ ಎಷ್ಟು ಜನರಿಗೆ ಸಿಗುತ್ತೆ ಅದು ಅಂತ. ಆ್ಯಂಡ್ ನಾನು ಲಕ್ಕಿ 5 ಮೆಂಬರ್ಸ್ದು ರೀಪೋಸ್ಟ್ ಮಾಡ್ತೀನಿ ನನ್ನ ಸ್ಟೋರಿಲಿ. ನೋಡೋಣ, ಲೆಟ್ಸ್ ಗೋ ಫಾಸ್ಟ್ ಗೈಸ್, ಬೇಗ ಹುಡುಕಿ ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ಕಳಿಸಿ ನನಗೆ, ಆಯಿತಾ. ಓಕೆ ಫ್ಯಾಮ್, ಸೊ ಜಿಮ್ ಮುಗಿಸ್ಕೊಂಡು ಜಿಮ್ಮಲ್ಲಿ ವಿಡಿಯೋ ಮಾಡೋಕೆ ಹೋಗಿಲ್ಲ, ಬಿಕಾಸ್ ಇವತ್ತು ವರ್ಕೌಟ್ ಜಾಸ್ತಿ ಇತ್ತು ಆ್ಯಂಡ್ ಟೈಮ್ ಆಗಿತ್ತು, ವಿಡಿಯೋ ಮಾಡ್ಕೊಂಡು ಕೂರೋಕ್ಕಾಗಿಲ್ಲ, ಸಾರಿ. ಸೊ ಈಗ ಇನ್ಸ್ಟಾಗ್ರಾಮ್ ಹತ್ರ ಬಂದ್ವಿ. ಲೋಕಿ ಏನೋ ರೈಸ್ ತೊಗೊಂಡಿದಂತೆ, ಅದರಲ್ಲಿ 2 ಸ್ಪೂನ್ ತಿನ್ಬಿಡ್ತೀನಿ. ಲೋಕಿ ಬೇಜಾರು ಮಾಡ್ಕೋಬೇಡ. ಓಕೆ ಫ್ಯಾಮ್, ಸೊ ನಾನು ಇನ್ನೊಂದು ಚಾನಲ್ ಮಾಡ್ತಿದ್ದೀನಿ ಅನ್ನಲ್ಲ, ಇನ್ನೊಂದು ಚಾನಲ್ಗೆ ವಿಡಿಯೋ ಮಾಡೋದಿತ್ತು. ತುಂಬ ದಿನದಿಂದ ಮಾಡಬೇಕು ಅಂದ್ಕೊಂಡಿದ್ದೆ. ಡೇ ಟೈಮಲ್ಲಿ ನಾನು ಡೈಲಿ ಬ್ಲಾಗ್ ಮಾಡ್ತೀನಿ. ಸೊ ಡೇ ಟೈಮಲ್ಲಿ ಮಾಡೋಕ್ಕಾಗಲ್ಲ, ಏನು ರೋದನೆ ಕೊಡುತ್ತೆ ನನಗೆ. ಸೊ ಡೇ ಟೈಮಲ್ಲಿ ಮಾಡೋಕ್ಕಾಗಲ್ಲ, ಅದಕ್ಕೆ ನೈಟ್ ಮಾಡೋಣ ಅಂದ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಲೆಟ್ಸ್ ಗೋ ಆ್ಯಂಡ್ ಶೂಟ್ ದ ವಿಡಿಯೋ ಗೈಸ್. ಲಿಟ್ರಲಿ ಎಲ್ಲ ಮುಗಿಸಿ ವಾಪಸ್ ಹೋಗ್ತಾ ಇದ್ದೀವಿ. ಬಾಕ್ಸ್ನ ಇಟ್ಕೊಂಡು ಮಳೆ ಬರ್ತದೆ, ಹೆಂಗೆ ಓಡೋದು ಇವಾಗ? ಕೆಳಗೆ ಹೋಗ್ಬೇಕು, ಲೈಟ್ ಆಫ್ ಮಾಡ್ಬಿಟ್ಟು. ಗೈಸ್ ಲಿಟ್ರಲಿ ರೋಡಲ್ಲಿ ಲೈಟೇ ಇಲ್ಲ, ಟೋಪಿ ಹಾಕ್ಕೊಂಡು ಕೆಳಗೆ ಬಂದ್ಬಿಟ್ಟೆ. ಏನು ಮಳೆ ಇದೆ ಗುರು. ನೆಚ್ಕೋ ಗೈಸ್, ಲಿಟ್ರಲಿ 2:30ವರೆಗೂ ಕಷ್ಟ ಬಂದಿದ್ದೀವಿ. ಈಗ ಮೇಲೆ ಹೋಗಿ ಮನೇಲಿ ಏನಾದ್ರು ಮಾಡಿದರೆ ಪಿಚ್ಚೆ ತರಪ್ಪಿ. ಮನೇಲಿ ಏನು ಮಾಡಿದ್ರೆ ನೋಡ್ಬಿಟ್ಟು ತಿನ್ನಬೇಕು. ನನಗೆ ಇವತ್ತು ಹೆಲ್ಪ್ ಮಾಡಿದ್ದು ನಮ್ಮ ರಾಹುಲು ಮತ್ತು ಸಾಯಿಲು. ಸಂಜೆ ಮನೆಗೆ ಹೋದ, ಅವ್ನಿಗೇನೋ ಹುಷಾರಿಲ್ಲ ಅಂತ. ಸೊ ಲೆಟ್ಸ್ ಗೋ ಗೈಸ್. ನಮ್ಮ ಇನ್ನೊಬ್ಬರು ಲೋಕಿ ಅವರು ಇಷ್ಟು ಜನ ಪಾಪ ಮಧ್ಯರಾತ್ರಿವರೆಗೂ ಎದ್ದಿದ್ರು. ಬನ್ನಿ ಊಟ ಮಾಡ್ಬಿಟ್ಟು ಮಲ್ಕೊಂಬಿಡೋಣ.